नमस्कार स्नेहितरे, टेक् मकाशी यूट्यूब चानल के स्वागत। इवग यारे सांग्स म्यूजिक एंजॉय मोड़ा इवगेलू इयरबड्स डी डब्ल्यू एस प्रिपेर मातरे ननगनसते नेक बैंड इयरफोन तुम उत्तम अंत इवत नम हर बंद वन प्लस ना वायरलेस जी टू इयरफोन इन नानु सुमार आरोप तिंगे यूजी मुंचे नानु वन प्लस दे फस्ट जनरेशन वायरलेस इयरफोन बल्सत अदे रीति वन प्लस इयरफोन अनबॉक्सिंग बॉक्स बंदू वन प्लस बुलेट्स वायरलेस जी टू नान ऑर्डर मीनि मैजिक ब्लैक कलर बरते कलर टोटलू वो रेडली बरते ब्लूवली बरते बॉक्स क्वालिटी तुम चाहिए तुम स्टाइलिश आगे मत स्लीक आगे इत बनी ओपन प्लास्टिक मेलगढ़ रिमूव प्लास्टिक क्वालिटी अंतर तुम चेना को वन प्लस ब्रांड ना ओपन ओपन नर फ्रांटल वन प्लस इयरफोन तोरसते सद्य के ना सैडीडोण इन जस्ट डीटेल प्रोडक्ट बे ना सैडीडोण अलीवर्गू सो इयरफोन बंदूर शो आगते इयरफोन तेगे नंतर ओळगडे ऐनेन इदे अंत हेळि चेक् माडोण सो इयरफोन ई तर इदे नोडबहुदु नीवु सो हिंदगडे ई तर इदे इवाग सद्यक्के सैडल इडोण इदन्न अदाद नंतर ओळगडे ई तर पैकेजिंग बरुत्ते इवरु बरेदिद्दारे चार्जर फॉर 10 मिनिट्स एंजॉय फॉर 20 अवर्स अंद्रे नीवु 10 निमिष चार्ज माडिद्रे 20 तासवरेगू नीवु यूस माडबहुदु इदन्न सो अलीवर्गू मिक्कितेल्ल सैडिडोण इदर बॉक्सल्लि इदरल्लि एनिरुत्ते अंत चेक् माडोण सो इवरु क्लेम माड्तारे 10 मिनिट्स चार्ज माडि 20 अवर्स यूस माडि अंत हेळि इवाग इदन्न ओपन माडोण इदरोळगडे एनेनिदे अंत हेळि चेक् माडोण ओपन माडिद नंतर मूरु वन प्लस इयरफोन यूजर गाइड इदे अंद्रे याव तर बळसबेकु इयरफोन अन्न अंत हेळि ई तर इदे इदन्न नावु सैडिडोण सद्यक्के मत्ते ओळगडे एनेनिदे अंत नोडोण सो वन प्लस केबल रेड कलर यू एस बी टाइप ए टू सी इंद मत रेड केबल क्लब कार्ड है स्कैन मत वेलकम बेनिफिट्स पड़ीबंतर यार वन प्लस ऐपल यूज रेड केबल मेंबरशिप फ्री तकबाद मत ओन चेक बॉक्स खाली आगे बॉक्स सैडीडोण अदर जो इयरमफ्स अंदर क्यूवी रबर बरते टोटल मूर् सैजल मोदन सैजु स्माल सैजल बरते सेकेंड वन मीडियम सैज बे थर्ड वन लार्ज सैज बे इयरफोन अब मीडियम सैजु मीडियम सैजे तुम जन कंफर्ट आगते नानू यूजी सुमार मंत मत सुमार वर्षदी नन के मीडियम सैज इयरमफ्स यूज आगते अरे रबर ऐन मीडियम सैजे नन अडजस्ट आगते मत कंफर्ट आगते मीडियम सैजु रबर्स ऐन इयरफोन अटैच इयरफोन नोड़ी ता स्मूत तकोण मत प्रॉब्लम रिटर्न आगे तक इयरफोन नोड़ी ता मत तुम फ्लेक्सिबल क्वालिटी कूड़ा तुम चेन मत इेन तुम साफ्टे ना ने हाकद याद रीति इरीटेशन आगो मत तुम साफ्टे डे फुल हाकू ये रीति इरीटेशन फील आगो मत इयरफोन ऐन बनी चेक लेफ्ट सैडल बरते वन प्लस ब्रांडिंग राइट सैडल वॉल्यूम बटन्स प्लस बटन मत माइनस बटन वॉल्यूम जास्ती मत कड़ी मत सैडल चार्जिंग पोर्ट मत सेंट्रल पॉज एंड प्ले बटन मत इल्ली मैग्नेट इदे मैग्नेट एफेक्ट इदे एग्जांपल नोड़ी इल्ली मैग्नेट एफेक्ट इदे इतर बिट्रे अदु ऑटोमेटिक आगी टच आगुत्ते सेंट्रल इदे ऑन ऑफ बटन इवग ना इधर ना मोबाइल जो कनेक्ट इवग इयरफोन आनोण ईर बटन प्रेस आन इवग नो वैट वैट ब्लिंक आगत वैट ईर ब्लिंक आगत इवग नावेमोण इले अवेलेबल डिवाइस शो आगते वन प्लस
ಇಲ್ಲಿ ನೋಡಿ ಟಾಪಲ್ಲಿ ಕಾಣಿಸುತ್ತೆ ಒನ್ ಪ್ಲಸ್ ಬುಲೆಟ್ ವೈರ್ಲೆಸ್ G2 ಅಂತೇಳಿ. ಇದನ್ನು ನಾವು ಕನೆಕ್ಟ್ ಮಾಡ್ಕೋಬೇಕು, ಅಂದರೆ ಪೇರ್ ಮಾಡ್ಕೋಬೇಕು. ಈ ಥರ ಶೋ ಆಗುತ್ತೆ. ಇದರಲ್ಲಿ 70% ಚಾರ್ಜಿಂಗ್ ಬ್ಯಾಕಪ್ ಇದೆ. ಮತ್ತು ಕನೆಕ್ಟ್ ಆದ ನಂತರ ನೋಡಿರಿ ಈ ಥರ ಲೈಟ್ ಏನಿದೆಲ್ಲ ಬ್ಲಿಂಕ್ ಆಗುತ್ತೆ, ಈ ಥರ ಕಾಣಿಸುತ್ತೆ ಇಲ್ಲ ನಿಮಗೆ? ಹಾಂ, ಈ ಥರ ವೈಟ್ ಬ್ಲಿಂಕ್ ಆಗುತ್ತೆ. ಈ ಒನ್ ಪ್ಲಸ್ ಇಯರ್ಫೋನಲ್ಲಿ ಏನೇನು ಫ್ಯೂಚರ್ ಇದೆ ಅಂತ ಹೇಳಿ ಚೆಕ್ ಮಾಡೋಣ. ಮೊದಲಿಗೆ ಫಾಸ್ಟ್ ಚಾರ್ಜ್ ಸಪೋರ್ಟ್ ಮಾಡುತ್ತೆ. 10 ನಿಮಿಷ ಚಾರ್ಜ್ ಮಾಡಿದ್ರೆ 20 ತಾಸವರೆಗೂ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಆರಾಮ್ಸೆ ನೀವು ಹಾಡುಗಳನ್ನು ಕೇಳಿದರೆ ಮತ್ತು ಕಂಟಿನ್ಯೂಸ್ ಆಗಿ ನೀವು ಏನಾದರೂ ಆನ್ ಇಟ್ಟರಂದರೆ ಸುಮಾ ಆರಾಮಾಗಿ 2-3 ದಿನ ಅಂತ ಚಾರ್ಜ್ ಬಂದೇ ಬರುತ್ತೆ. ಇದರಲ್ಲಿ ಬರುತ್ತೆ ಮ್ಯಾಗ್ನೆಟ್ ಎಫೆಕ್ಟ್. ಈ ಥರ ಇದನ್ನು ನಾವು ಆನ್ ಮಾಡಿದರೆ ಮೊಬೈಲಲ್ಲಿ ಆಟೋಮೆಟಿಕ್ಕಾಗಿ ಡಿಸ್ಕನೆಕ್ಟ್ ಆಗುತ್ತೆ. ಈ ಥರ ಕನೆಕ್ಟ್ ಮಾಡಿದರೆ ಆಫ್ ಆಗುತ್ತೆ, ಮತ್ತು ಇದನ್ನು ಆನ್ ಮಾಡಿದರೆ ಮೊಬೈಲ್ಗೆ ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. ಮತ್ತು ಏನಾದರೂ ಒನ್ ಪ್ಲಸ್ ಮೊಬೈಲ್ ಬ್ರ್ಯಾಂಡಿಂಗ್ ಮೊಬೈಲ್ ಇತ್ತಂದರೆ ಅದು ಆಟೋಮೆಟಿಕ್ಕಾಗಿ ನಿಮ್ಮ ಮೊಬೈಲ್ಗೆ ಜೊತೆ ಇನ್ಸ್ಟಂಟ್ ಆಗಿ ಕನೆಕ್ಟ್ ಆಗುತ್ತೆ. ಹೈಯರ್ ಡ್ರೈವರ್ ಯೂಸ್ ಮಾಡಿದ್ದು ಇದು 12.4 mm ಡ್ರೈವರನ್ನು ಇದರಲ್ಲಿ ಬಳಸಿದ್ದಾರೆ. ಹಾಗಾಗಿ ಇದರಲ್ಲಿ ಬೇಸ್ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ. ನೀವೇನಾದರೂ ಹಾಡುಗಳನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕಂತಾರೆ, ಬೇಸ್ ಮ್ಯೂಸಿಕನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ಈ ಇಯರ್ಫೋನ್ ನಿಮಗೆ ತುಂಬ ಉತ್ತಮವಾಗಿದ್ದು. ನೀವು ಒಂದು ಸಾರಿ ಚಾರ್ಜ್ ಮಾಡಿದರೆ 30 ತಾಸವರೆಗೂ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ, ನಾನ್ ಸ್ಟಾಪ್ ಮ್ಯೂಸಿಕ್ ಕೇಳಿದ್ರೆ. ಇಲ್ಲ ನೀವು ನಾರ್ಮಲಾಗಿ ಯೂಸ್ ಮಾಡ್ತಿದ್ದಾರೆ ಆರಾಮಾಗಿ 4-5 ದಿನ ಅಂತ ಚಾರ್ಜ್ ಬಂದೇ ಬರುತ್ತೆ. ನಾನು ಯೂಸ್ ಮಾಡ್ತಿದ್ದೀನಿ ಮತ್ತು ನಮ್ಮ ಜೊತೆ ಫ್ರೆಂಡ್ಸ್ ಕೂಡ ಇದನ್ನು ಯೂಸ್ ಮಾಡ್ತಿದ್ದಾರೆ. ಸೊ ಇದನ್ನು ನೀವು ಕನ್ಸಿಡರ್ ಮಾಡ್ಕೋಬೋದು ಒಳ್ಳೆ ಬ್ಯಾಟ್ರಿ ಬ್ಯಾಕಪ್ಗೋಸ್ಕರ. ಈ ಇಯರ್ಫೋನ್ ಮತ್ತು ಅದೇ ರೀತಿ IP55 ರೇಟಿಂಗ್ ಇದೆ, ಅಂದರೆ ಮಳೆಯಲ್ಲಾಗಲಿ ಸ್ನಾನ ಮಾಡೋವಾಗಲಿ ಮತ್ತು ಬೆವರು ಬಂತು ಅಂದರೆ ಇಯರ್ಫೋನ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಮತ್ತು ನಾವು ಆರಾಮಾಗಿ ನಾವು ಇದನ್ನು ಆ ರೇಂಜಲ್ಲಿ ನಾವು ಇದನ್ನು ಬಳಸ್ಬೋದು. ಈ ಇಯರ್ಫೋನ್ ಬ್ಯಾಟ್ರಿ ಬಂದು 200 mAh ಇದೆ. ಅದ್ರ ಜೊತೆಗೆ ಇದು ಬ್ಲೂಟೂತ್ 5.0 ಸಪೋರ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಈ ಇಯರ್ಫೋನಲ್ಲಿ ಇನ್ಬಿಲ್ಟ್ ಮೈಕ್ ಇದೆ, ನಾವು ಕಾಲಿಂಗಲ್ಲಿ ಮಾತಾಡ್ಬೋದಾದರೆ ಯಾವುದೇ ರೀತಿ ತೊಂದರೆ ಇಲ್ಲ. ಅದ್ರ ಜೊತೆಗೆ ನಾಯ್ಸ್ ಕನ್ಸಲೇಷನ್ ಇದೆ, ಅಂದರೆ AI ನಾಯ್ಸ್ ಕನ್ಸಲೇಷನ್ ಇದೆ, ಅಂದರೆ ಆ್ಯಕ್ಟಿವ್ ನಾಯ್ಸ್ ಕನ್ಸಲೇಷನ್ ಇಲ್ಲ. ನಾನು ಆವಾಗಲೇ ಹೇಳಿದೆ ಇದು ಇಯರ್ಫೋನ್ ಬಂದ್ಬಿಟ್ಟು ಬೇಸ್ ಲವರ್ಗೋಸ್ಕರ, ಬೇಸನ್ನು ಯಾರು ಜಾಸ್ತಿ ಇಷ್ಟಪಡ್ತಾರೆ ಅವ್ರಿಗೋಸ್ಕರ ಇದು ಇಯರ್ಫೋನ್ ಇದೆ. ಆವಾಗ ಹೇಳಿದೆ ಬೇಸ್ ಮ್ಯೂಸಿಕ್ ಲವರ್ ಯಾರಿದ್ದಾರೆ ಅವರು ಇದನ್ನು ಕಣ್ಣು ಮುಚ್ಚಿಕೊಂಡು ತೊಗೋಬೋದು. ಇದರ ಪ್ರೈಸ್ ಬಂದು 2000 ಇದೆ. ಇದನ್ನು ನೀವು ಕೂಪನ್ಸ್ ಮತ್ತು ಬ್ಯಾಂಕ್ ಆಫರ್ಸನ್ನು ಯೂಸ್ ಮಾಡಿದ್ರೆ ಕಡಿಮೆ ರೇಟಲ್ಲಿ ಕೂಡ ನೀವು ಪಡಿಬೋದು. ಆದರೆ ಭಾಳಷ್ಟು ಜನ ಇಯರ್ಬಡ್ಸ್ TWS ಪ್ರಿಫರ್ ಮಾಡ್ತಾರೆ, ಬಟ್ ನಂಗೆ ಅನಿಸುತ್ತೆ ವೈರ್ಡ್ ನೆಕ್ ಬ್ಯಾಂಡ್ ಇಯರ್ಫೋನ್ ತುಂಬ ಒಳ್ಳೆಯದು. ಈ ನೆಕ್ ಬ್ಯಾಂಡ್ ಇಯರ್ಫೋನ್ ಇದೆಯಲ್ಲ ಕಾಸ್ಟಲ್ಲಿ ಕೂಡ ತುಂಬ ಎಫೆಕ್ಟಿವ್ ಆಗಿದೆ, ಅಂದರೆ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ನೆಕ್ ಬ್ಯಾಂಡ್ ನೋಡಿರಿ ಕೊರಳಗೆ ಇರ್ತದೆ, ನೆಕ್ಲೆಸ್ ಥರ. ನನ್ನ ಫ್ರೆಂಡ್ ಒಬ್ಬ ಬೈಕಲ್ಲಿ ಹೋಗುವಾಗ ಸ್ಪೀಡ್ಗೆ ಇಯರ್ಬಡ್ಸ್ ಎಲ್ಲಿ ಬಿತ್ತು ಗೊತ್ತಿಲ್ಲ, ಮತ್ತು ಅದು ಸಿಗ್ನೂ ಇಲ್ಲ. ಇದು ಕಿವಿಗೆ ಇಯರ್ಫೋನ್ ಇನ್ನೋದಲ್ಲ, ಭಾಳ ಫಿಟ್ಟಾಗಿ ಕೊಡ್ತಾ ಹಾಕ್ಕೊಂಡು ಅಡ್ಡಾಡಿದ್ರಾಯ್ತು, ಓಡಾಡಿದ್ರಾಯ್ತು, ಮೈ ಬೈಕ್ ಮೇಲಾಗಲಿ ತುಂಬ ಕಂಫರ್ಟ್ ಆಗಿದೆ. ಇದು ಇಯರ್ಫೋನು ಸಿಲಿಕಾನ್ ಸಾಫ್ಟ್ ಇದೆ, ಅಂದರೆ ಇದನ್ನು ನಾವು ಫುಲ್ ಡೇ ಯೂಸ್ ಮಾಡಿದರೆ ಯಾವುದೇ ರೀತಿ ಇರಿಟೇಷನ್ ಇರೋಲ್ಲ. ಈ ಪ್ರಾಡಕ್ಟ್ ಲಿಂಕನ್ನು ನಾನು ವೀಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ನಿಮಗೆ ಬೇಕಂದರೆ ನೀವು ಚೆಕ್ ಮಾಡ್ಕೋಬೋದು. ಇದೇ ರೀತಿ ವೀಡಿಯೋಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ, ನಿಮಗೆ ಏನಾರೇ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. ಮತ್ತೆ ಭೇಟಿಯಾಗೋಣ ಮುಂದಿನ ವೀಡಿಯೋದಲ್ಲಿ. ನಮಸ್ಕಾರ.